ಎಷ್ಟೋ ಸರಿ ಕೆಲವು ಮಂದಿ ನಮ್ಮ ಪ್ರಶ್ನೆ ಮಾಡ್ತಾರೆ ಬಿ ಎಸ್ ಎನ್ ಎಲ್ ನೆಟ್ವರ್ಕ್. ಹೌದು, ನಮಗ್ ಗೊತ್ತಿದೆ, ನಿಮಗೂ ಗೊತ್ತಿದೆ. ಉತ್ತರ ಕನ್ನಡ ಜಿಲ್ಲೆನೇ ಎಷ್ಟು ಬೆಟರ್ ಗೊತ್ತಿರಲಿ, ಬೆಂಗಳೂರಿಗೆ ಹೋದ್ರೆ ಇದು ಸಿಗುವುದಿಲ್ಲ ಬಿ ಎಸ್ ಎನ್ ಎಲ್. ಡೆಲ್ಲಿಯಲ್ಲಿ ಹೋದ್ರೆ ನಮ್ಮ ಮನೆಯಲ್ಲಿ ಇವತ್ತು ಕೂಡ ಬಿ ಎಸ್ ಎನ್ ಎಲ್ ಬರುವುದಿಲ್ಲ. ಇಡೀ ಬಿ ಎಸ್ ಎನ್ ಎಲ್ ಇವತ್ತು ಇಡೀ ದೇಶಕ್ಕೊಂದು ಕಳಂಕ ಆಗಿದೆ, ಅದನ್ನು ಮುಗಿಸ್ತಾ ಇದೀವಿ. ಬಿ ಎಸ್ ಎನ್ ಎಲ್ ಅನ್ನ ಇವತ್ತು ಡಿಸ್ಇನ್ವೆಸ್ಟ್ಮೆಂಟ್ ಪಾಲಿಸಿಯಲ್ಲಿ ತಂದು ಅದನ್ನು ಮುಗಿಸ್ತಾ ಇದೀವಿ. ಬಹುತೇಕ ಖಾಸಗಿಯವರು ಆ ಜಾಗವನ್ನು ತುಂಬಿಕೊಳ್ತಾರೆ ಮುಂದಿನ ದಿವಸ. ಇದನ್ನು ಸರಿ ಮಾಡಲಿಕ್ಕೆ ಇಡೀ ದೇಶದಲ್ಲಿ ಆಗಲಿಲ್ಲ, ಅಷ್ಟೊಂದು ಜಿಡ್ಡು ಹಿಡಿದು ಹೋಗಿರತಕ್ಕಂಥ ವ್ಯವಸ್ಥೆ ಬಿ ಎಸ್ ಎನ್ ಎಲ್ ವ್ಯವಸ್ಥೆ. ನಮ್ಮ ಸರ್ಕಾರಕ್ಕೂ ಆಗಲಿಲ್ಲ ಅಂತಂದ್ರೆ ಯೋಚನೆ ಮಾಡ್ರಿ, ಅದು ಎಷ್ಟು ಜಿಡ್ಡು ಹಿಡಿದಿರ್ಬೋದು ಅಂತ. ದೇಶದ್ರೋಹಿಗಳೇ ತುಂಬಿಕೊಂಡಿರ್ತಕ್ಕಂಥ ವ್ಯವಸ್ಥೆ ಅದಾಗಿದೆ. ನನ್ನ ಶಬ್ದದಲ್ಲಿ ನಿಖರತೆ ಇದೆ. ಇದೇ ಶಬ್ದದಲ್ಲೇನೆ ಮೊನ್ನೆ ಕಾರವಾರದಲ್ಲಿ ಮೀಟಿಂಗ್ ನಡೆದಾಗ ಬೈದಿದ್ದೆ ನಾನು. ನೀವು ಕೇವಲ ಅಧಿಕಾರಿಗಳಲ್ಲ, ದೇಶದ್ರೋಹಿಗಳು ಅಂತ. ಸರ್ಕಾರ ಹಣ ಕೊಟ್ಟಿದೆ, ಜನರಿಗೆ ಅವಶ್ಯಕತೆ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇದೆ, ಎಲ್ಲದೂ ಇದೆ, ಕೆಲಸ ಮಾಡುದಿಲ್ಲ, ಯಾವುದಕ್ಕೂ ಕೊರತೆ ಇದೆ ಅಂತಲ್ಲ. ಪ್ರಧಾನಮಂತ್ರಿಯವರು ಒಂದ್ ಕಡೆ ಡಿಜಿಟಲ್ ಇಂಡಿಯಾ ಅದು ಇದು ಅಂತ ನಾವು ಹೇಳ್ತಾ ಇದೀವಿ, ಅದಕ್ಕೆ ಬೇಕಾಗಿರೋ ಹಣವನ್ನು ಕೂಡ ಕೊಡ್ತೀವಿ, ತಂತ್ರಜ್ಞಾನನು ಕೂಡ ರೆಡಿ ಇದೆ, ಆದ್ರೆ ಕೆಲಸ ಮಾಡ್ಲಿಕ್ಕೆ ರೆಡಿ ಇಲ್ಲ, ಕೆಲಸ ಮಾಡ್ಲಿಕ್ಕೆ ರೆಡಿ. ಅಷ್ಟು ಮನೆ ಮೂರ್ಖತನ ತೀರ್ಮಾನ ಮಾಡಿದೆ ಇಡೀ ದೇಶದಲ್ಲಿ. ಈಗಾಗಲೇ ಸುಮಾರು 85,000 ಜನರನ್ನ ತೆಗಿತಾ ಇದೀವಿ. ಮುಂದಿನ ದಿವಸದಲ್ಲಿ ಇನ್ನಷ್ಟು ಹೆಚ್ಚು ತೆಗಿಬೇಕಾದಂತ ಅಗತ್ಯತೆ ಬರಬಹುದು. ಏನಾದರೂ ಸರಿ, ಮೇಜರ್ ಸರ್ಜರಿ ಆದರೂ ಸರಿ, ಬಿ ಎಸ್ ಎನ್ ಎಲ್ ಅನ್ನು ಸರಿ ಮಾಡ್ತೀವಿ, ಅದನ್ನು ಪ್ರೈವೇಟೈಸ್ ಮಾಡ್ತೀವಿ. ಇದೊಂದೇ ದಾರಿ, ಮತ್ತೆ ಬೇರೆ ದಾರಿ ಇಲ್ಲೇ ಇಲ್ಲ. ನಮಗೆ ಕೈ ಕೊಟ್ಟಿರುವಂತಹದ್ದು ಎರಡು, ಒಂದು ಏರ್ ಇಂಡಿಯಾ, ಮತ್ತೊಂದು ಬಿ ಎಸ್ ಎನ್ ಎಲ್. ಇಲ್ಲಿ ಯಾವ ತಾಂತ್ರಿಕ ಕಾರಣದಿಂದ ಆಗಿಲ್ಲ, ಬಿಕಾಸ್ ಆಫ್ ಯೂನಿಯನ್ ಆಕ್ಟಿವಿಟಿ, ಯೂನಿಯನ್ ಪಾಲಿಟಿಕ್ಸ್. ಮಾಡಬಾರದು ಅಂತಕ್ಕಂಥ ಮಾನಸಿಕತೆ, ಕೆಲಸ ಮಾಡಬಾರದು ಅಂತ. ಶಿರಸಿಯಲ್ಲಿ ಮೊನ್ನೆ ನಮ್ಮ ತಹಶೀಲ್ದಾರ್ ಬಂದು 8 ದಿವಸ ಆಗಿದೆ, ಅಲ್ಲಿ ಇಂಟರ್ನೆಟ್ ಇಲ್ಲ, ತಹಶೀಲ್ದಾರ್ ಆಫೀಸಲ್ಲಿ ಇಂಟರ್ನೆಟ್ ಇಲ್ಲ, ಹೇಳಿ ಕಂಪ್ಲೇಂಟ್ ಮಾಡಿ ಎಲ್ಲದೂ ಆಗಿದೆ. ಪಾಪ ಒಂದ್ ದಿವಸ ಅಳಮುಖ ಮಾಡ್ಕೊಂಡು ತಹಶೀಲ್ದಾರ್ ಬಂದು ಹೇಳಿದ್ರು, ಸರ್ 8 ದಿವಸ ಆಯ್ತು ಸರ್, ನಾವು ಹೇಳಿದ್ರು ಕೂಡ ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಆಮೇಲೆ ನಮ್ಮ ಭಾಷೆಯಲ್ಲಿ ಹೇಳಿದ ನಂತರ 1.5 ತಾಸು ಕನೆಕ್ಟ್ ಆಯ್ತು. ತಹಶೀಲ್ದಾರ್ ಕತೆ ಇದು. ನಮ್ಮ ಎ ಸಿ ಅವರು ಇಲ್ಲೇ ಇದ್ದಾರೆ, ಅವತ್ತು ಮೀಟಿಂಗ್ ತಗೊಂಡಿದ್ವಿ, ಕೇಳ್ರಿ, 180ಕ್ಕೂ ಜಾಸ್ತಿ ಪಿ ಡಿ ಎಸ್ ಸೆಂಟರ್ಗಳಿಗೆ ಕನೆಕ್ಟಿವಿಟಿ ಇದೆ. ಹೌದಾ? ಕೊಡ್ಲಿಕ್ಕೆ ಏನೂ ದಾಡಿ ಇಲ್ಲ, ಎಲ್ಲದೂ ರೆಡಿ, ಏನು ದಾಡಿ ಇಲ್ಲ, ಕೊಡುದಿಲ್ಲ. ಅದೊಂದು ದೊಡ್ಡ ಅವಿಭಕ್ತ ಕುಟುಂಬದ ಪರಂಪರೆಯನ್ನು ಇತ್ತೀಚೆಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೀವು ಬಿ ಎಸ್ ಎನ್ ಎಲ್ ಅಂತ ಒಂದೇ ಅಂತ ಅನ್ಕೊಂಡಿದ್ದೀರಿ, ಬಾಕಿ ಉಳಿದ ಕುಟುಂಬದ ಸದಸ್ಯರ ಪರಿಚಯ ನಿಮ್ಗೆ ಯಾರಿಗೂ ಇಲ್ಲ. ವೈಫೈ ಚೋಪಾಲ್ ಅಂತ ಒಂದು ಆರ್ಗನೈಸೇಷನ್ ಇದೆ, ಸಿ ಎಸ್ ಸಿ ಅಂತ ಒಂದು ಆರ್ಗನೈಸೇಷನ್ ಇದೆ, ಬಿ ಪಿ ಎನ್ ಎಲ್ ಅಂತ ಮತ್ತೊಂದು ಆರ್ಗನೈಸೇಷನ್ ಇದೆ, ಬಿ ಎಸ್ ಎನ್ ಎಲ್ ಒಂದು, ಬಿ ಎಸ್ ಎನ್ ಎಲ್ ಯಜಮಾನ, ಅದು ಸುತ್ತಮುತ್ತ ಇಷ್ಟೆಲ್ಲ ಇದೆ. ಇವರೆಲ್ಲರೂ ಸೇರಿ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಮನೆಯಲ್ಲಿ 4 ಜನ ಇದ್ರೆ ಆಕ್ಚುಲಿ ಖುಷಿ ಪಡಬೇಕು, ನಮ್ಮ ಜವಾಬ್ದಾರಿ ನಮ್ಮ ಶ್ರಮ ಎಲ್ಲದೂ ಹಂಚಿಕೆ ಆಗುತ್ತೆ ಅಂತ. ಆ ಈ 4 ಮಂದಿ ಸೇರಿ ತಿಂತ ಇದ್ದಾರೆ.